ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಇಲ್ಲ ಕಮ್ಮಿನೂ ಮಾಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನಾಗಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬರುವಂಥ ಇಲ್ಲ. ಫ್ರೆಂಡ್ಸ್, ಒಂದ್ಸತಿ ನೀವು ಪಾರಿವಾಳ ಪರ್ಚೇಸ್ ಮಾಡಿದ್ಮೇಲೆ ಅದನ್ನ ನಾವು ರಿಟರ್ನು ಎತ್ಕೊಳ್ಳಲ್ಲ, ಎಕ್ಸ್ಚೇಂಜು ಮಾಡಲ್ಲ. ನೀವು ನಮ್ಮ ಹತ್ರ ಫೋನ್ ಮಾಡಿ ಮಾತಾಡಬೇಕು ಅಂದರೆ ಬೆಳಗ್ಗೆ 11:30 ಮೇಲೆ ಕಾಲ್ ಮಾಡಿ, ಸಂಜೆ 5 ಗಂಟೆ ಒಳಗಡೆ ಕಾಲ್ ಮಾಡಿ. ಇನ್ನು ಬಿಕ್ಕಿದೆ ಯಾವ್ದಾದ್ರು ಟೈಮಲ್ಲಿ ನೀವು ಮಾಡಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನೋಡಿದಾಗ ಅದನ್ನ ರಿಪ್ಲೈ ಮಾಡ್ತೀನಿ. ನಂಬರ್ ನಂದು ಇಲ್ಲೇ ನಿಮಗೆ ಡಿಸ್ಪ್ಲೇ ಆಗ್ತದೆ. ಫ್ರೆಂಡ್ಸ್, ನಮ್ಮ ಚಾನಲ್ ನೀವು ಹೊಸದಾಗಿ ನೋಡ್ತಾ ಇದ್ರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಮೆಗಾ ಆಫರ್ಗಳು ಕೊಡ್ತಾ ಇರ್ತೀವಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ. ನೀವು ನಮ್ಮ ಹತ್ರ ಹಕ್ಕಿ ಇಸ್ಕೊಬೇಕು ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರೋ ಫೋಟೋ ಕಳಿಸಿ, ಆ ಮೆಗಾ ಆಫರ್ಗಳು ನಿಮಗೂ ಸಿಗತ್ತೆ. ಮತ್ತು ಇಲ್ಲಿ ನೋಡ್ಬೋದು ಫೋಟೋಲ್ಲಿ 10 ಗಂಟೆ, 8 ಗಂಟೆ, 5 ಗಂಟೆ, 7 ಗಂಟೆ, 8 ಗಂಟೆ ಹಿಂಗೆ ಹಾರಿಸ್ದವರು ತುಂಬ ಜನ ಇದ್ದಾರೆ. ಅವರು ನಮ್ಮ ಹತ್ರ ಹಕ್ಕಿ ಪರ್ಚೇಸ್ ಮಾಡಿ ಹಾರಿಸಿರೋ ವಿಡಿಯೋ ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ಅದನ್ನ ನೀವು ಬೇಕು ಅಂದರೆ ಡೀಟೇಲಾಗಿ ನೋಡ್ಕೊಬೋದು. ಹಂಗೆ ಹಾರಿಸ್ದವ್ರಿಗೆ ನಮ್ಮ ಕಡೆಯಿಂದ ಒಂದು ಗಿಫ್ಟಾಗಿ ಅವ್ರಿಗೊಂದು ಪಾರಿವಾಳ ಕೊಟ್ಟಿರ್ತೀವಿ. ಅದಕ್ಕೆ ಜಾತಿ ಮಾಡ್ಕೊಳ್ಳೋಕ್ಕೆ ಜೊತೆ ಮಾಡ್ಕೊಂಡು ಶೋಕಿ ಕಂಟಿನ್ಯೂ ಮಾಡಲಿ ಅಂದ್ಬಿಟ್ಟು ನೀವು ನಮ್ಮ ಹತ್ರ ಅಕ್ಕಿ ಇಸ್ಕೊತೀರಾ. ನೀವು ಇಸ್ಕೊಂಬಿಟ್ಟು ಟೋರ್ನಮೆಂಟ್ಗೆ ಹಾರಿಸಿ ನಮ್ಮ ಅಕ್ಕಿ 10 ಗಂಟೆ ಆಡಬೇಕಂತೇನಿಲ್ಲ ಟೋರ್ನಮೆಂಟಲ್ಲಿ, 5 ನಿಮಿಷ ಆರಿಸಿ ಸಾಕು ಟೋರ್ನಮೆಂಟ್ಗೆ. ನಿಮಗೂ ನಮ್ಮ ಚಾನಲ್ ಕಡೆಯಿಂದ ಒಂದು ಅಕ್ಕಿನ ಗಿಫ್ಟಾಗಿ ಕೊಡ್ತೀವಿ. ಶೋಕಿ ಬೆಳೆಸ್ಬೇಕು, ಶೋಕಿ ಉಳಿಸ್ಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ಕರ್ನಾಟಕದ ಮೂಲ ಮೂಲೆ ಕೊಟ್ಟಿದ್ದೀವಿ. ಕೊಟ್ಟಿರೋ ಕಡೆ ಎಲ್ಲ 99% ಹಕ್ಕಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಅವರೆಲ್ಲ ನಮಗೆ ವಿಡಿಯೋ ಕಳಿಸಿದ್ದಾರೆ, ಆ ವಿಡಿಯೋ ಡೀಟೇಲ್ ನಮ್ಮ ಚಾನಲಲ್ಲೇ ಇರುತ್ತೆ. ನಮ್ಮದು ಬಂದ್ಬಿಟ್ಟು ಹೊಸ ಶೋಕ್ದಾರ್ಗೆ ಒಂದು ಒಳ್ಳೆ ಅಕ್ಕಿ ಕೊಡಬೇಕು. ಅವರು ಶೋಕಿನ ಕಂಟಿನ್ಯೂ ಮಾಡಬೇಕು, ಸಾಚವಾಗೆ ಹಕ್ಕಿ ಹಾರಿಸ್ಬೇಕು. ಈ ದವಾ ಅಕ್ಕಿಗಳೆಲ್ಲ ನಮ್ಮ ಹತ್ರ ಯಾವುದೂ ಇಲ್ಲ. ದವಾಗಳು ನಾವು ಕೇರು ಮಾಡಲ್ಲ, ಅದನ್ನ ನಾವು ಎನ್ಕರೇಜು ಮಾಡಲ್ಲ. ನಮ್ದೇನಿದ್ರೂ ಅಕ್ಕಿಗಳು ಸಾಚವಾಗಿ ಹಾರಬೇಕು, ಸಾಚವಾಗಿ ಟೈಮ್ ಮಾಡಬೇಕು. ಹೊಸ ಶೋಕ್ದಾರು ಬೆಳಿಬೇಕು, ಅವರು ಒಂದೊಳ್ಳೆ ಲಾಂಗ್ ಟೈಮ್ ಬಿಡಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನಿಮಗೆ ಹಕ್ಕಿ ಖರೀದಿ ಮಾಡಬೇಕು ಅಂದರೆ ಫಸ್ಟ್ ನನಗೆ ಫೋನ್ ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಊರು ಯಾವುದು ಅಂತ ಹೇಳಿ. ಆ ಊರಿಗೆ ಟ್ರಾನ್ಸ್ಪೋರ್ಟ್ ರೇಟ್ ಏನಾಗುತ್ತೆ ಅಂತ ಹೇಳ್ತೀನಿ. ಆ ರೇಟು ನೀವು ನೋಡ್ಕೊಂಡು ಆಮೇಲೆ ಪರ್ಚೇಸ್ ಮಾಡ್ರೆ. ಫ್ರೆಂಡ್ಸ್, ನಮ್ಮದು ಟೋರ್ನಮೆಂಟ್ಗೆ ನಮ್ಮ ಅಕ್ಕಿಗಳು ನಾವು ಎಲ್ಲೆಲ್ಲಿ ಬಿಟ್ಟಿದ್ದೀವಿ ಅನ್ನೋ ಡೀಟೇಲ್ ಒಂದು ಹಾಕೋಣ ಅಂದ್ಬಿಟ್ಟು ವಿಡಿಯೋ ಮಾಡಿರೋದು. 2019 ರಾಜಧಾನಿ ಟೋರ್ನಮೆಂಟಿಗೆ ಬಿಟ್ಟಿದ್ದೀವಿ ಬೆಂಗಳೂರಲ್ಲಿ, ಹೊಸಕೆರೆಳೆಯಲ್ಲಿ ಬಾಬು ಅನ್ನೋರ ಮನೆಯಲ್ಲಿ. ಅವ್ರು ನಮ್ಮ ತುಂಬ ಕ್ಲೋಸ್ ಫ್ರೆಂಡು. ಸುರ್ಮೈ ಪಿಲಾಂಕ ಗಣ್ಣ ಹಾರಿಸಿದ್ರಿ. 9:58 ಹಾರಿ ಹಕ್ಕಿ ಫಿನಿಷ್ ಮಾಡಿ ಸೆಕೆಂಡ್ ಪ್ಲೇಸ್ ಗೆದ್ದಿತ್ತು. ಈ ಅಕ್ಕಿ ಗೆದ್ಮೇಲೆ ನಾನು ವಿಡಿಯೋ ಹಾಕಿದ್ದೆ. ಅವಾಗ ಏನಾಯಿತು ಅಂದರೆ ತುಂಬ ಜನ ಇದೇ ಬಣ್ಣಲ್ಲಿ ಕೇಳೋರು, ಇದೇ ಕಣ್ಣಲ್ಲಿ ಕೇಳೋರು, ಇದೇ ಲೈನಲ್ಲಿ ಬೇಕಂತ ಕೇಳೋರು. ಅದಕ್ಕೋಸ್ಕರ ನಾವೆಲ್ಲೆಲ್ಲ ಹಕ್ಕಿನ ಹಾರಿಸ್ತೀವಿ ಅದ್ರ ಡೀಟೇಲ್ನ ನಾವು ಹಾಕಲ್ಲ. ಯಾಕಂದರೆ ಅದು ಹಾಕಿದ್ರೆ ಕೇಳೋರೆಲ್ಲ ಬರೀ ಅದನ್ನೇ ಕೇಳ್ತಾ ಇರ್ತಾರೆ. ಬೇರೆ ಅಕ್ಕಿಗಳು ಹಾಕಿದ್ರೆ ಇಲ್ಲ ನಮ್ಗೆ ಅದೇ ಲೈನ್ ಬೇಕು ಅಂತಾರೆ. ಅದಕ್ಕೋಸ್ಕರ ಹಾಕಲ್ಲ. ಈ ವರ್ಷಕ್ಕೆ ಬಂದರೆ 2023 ಈ ವರ್ಷ ಚಿಕ್ಕಬಳ್ಳಾಪುರಲ್ಲಿ ದಾವಡಿ ಹೆಸರು ಬಂದ್ಬಿಟ್ಟು ವಾಲ್ಟಿ ದಾವಡಿ ಅಂದ್ಬಿಟ್ಟು ನಮ್ಮ ಅಂಕಲ್ ಹೆಸರಲ್ಲೇ ದಾವಡಿ ಮಾಡಿರೋದು. ಶ್ರೀಧರ ಮತ್ತು ಅವರ ಗ್ರೂಪ್ ಈ ಅಕ್ಕಿನೂ ನೋಡ್ಬೋದು ಇಲ್ಲಿ ದಸ್ತಾ ಮಾಡಿದ ವಿಡಿಯೋ. ಬಾಲ ಕಟ್ಕೊಂಡು ಸಾಚಾ ಟೋರ್ನಮೆಂಟಿಗೆ ಬಿಟ್ಟಿದ್ದು ಸೆಕೆಂಡ್ ಪ್ಲೇಸ್ ಗೆಲ್ತು. ಈ ವರ್ಷ 2023 ಸೆಕೆಂಡ್ ಪ್ಲೇಸ್ ಗೆದ್ದಿದೆ. ಇವಾಗ ಈ ಅಕ್ಕಿ ವಿಡಿಯೋ ಹಾಕಿದಾಗಲೂ ಅಷ್ಟೇ ಇದುದು ಲೈನ್ ಬೇಕು ಅಂತಲೇ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಲ್ಲೂ ನಾವೆಲ್ಲೆಲ್ಲಿ ಬಿಡ್ತೀವಿ ಅಕ್ಕಿಗಳದ್ದು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ಶ್ರೀಧರ ಆ್ಯಂಡ್ ಟೀಮ್ ಅವ್ರದ್ದು ಟೋಟಲ್ ಗ್ರೂಪ್ ಫೋಟೋ ಇದು. ಅವ್ರು ಮುಂದಿನ ವರ್ಷ ಇನ್ನೂ ಒಂದು ಲಾಂಗ್ ಟೈಮ್ ಬಿಡ್ತಾರೆ, ಇನ್ನೂ ಒಳ್ಳೆ ಒಳ್ಳೆ ಅಕ್ಕಿಗಳಿದೆ, ಇನ್ನೂ ಲಾಂಗ್ ಟೈಮ್ ಬಿಡಲಿ ಅಂದ್ಬಿಟ್ಟು
ನಾನು ಅವ್ರಿಗೆ ವಿಶ್ ಮಾಡ್ತೀನಿ. 7:48 ಈ ಅಕ್ಕಿ ಆರಿರೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಫಸ್ಟ್ ಪ್ಲೇಸ್ ಗೆದ್ದಿದ್ದೀವಿ, ಇನ್ನೊಂದು ಊರಲ್ಲಿ ಆ ಟೂರ್ನಮೆಂಟ್ ಫಂಕ್ಷನ್ ಆಗಿಲ್ಲ, ಆಗಿದ ತಕ್ಷಣ ಆಗ್ತೀನಿ. ಫ್ರೆಂಡ್ಸ್, ನಮ್ಮ ಚಾಂಪಿಯನ್ ಲೈನ್ ಪಟ್ಟಗಳಲ್ಲಿ ಈ ತಾಮ್ರಾಲ್ ಜೊತೆಗೆ ತುಂಬ ಬೇಡಿಕೆ ಇದೆ. ಈ ತಾಮ್ರಾಲ್ ಜೊತೆಯಲ್ಲಿ ಪಟ್ಟಗಳು ತುಂಬ ಜನಕ್ಕೆ ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಚಿಕ್ಕ ಜೊತೆ ಕೊಟ್ಟಿದ್ದೀನಿ. ಪರ್ಫಾರ್ಮೆನ್ಸು, ಟೈಮಿಂಗು ಎಲ್ಲ ಸೂಪರಾಗಿ ಬಂದಿದೆ ಅವ್ರ ಹತ್ರ. ತುಂಬ ಹಳೆಯಲ್ಲಿನ ಅಕ್ಕಿಗಳು ಎರಡೂ. ಹೆಣ್ಣು ಮಾತ್ರ ಚೇಂಜ್ ಮಾಡಿದ್ದೀನಿ, ಯಾಕಂದರೆ ಅದ್ರದ್ದು ಮೇನ್ ಹೆಣ್ಣೊಂದಿತ್ತು, ಆ ಹೆಣ್ಣು ತೀರ್ಕೊಂಡ್ಮೇಲೆ ಈ ಹೆಣ್ಣಲ್ಲಿ ಒಂದು 4-5 ಬ್ಯಾಚ್ ಮಾಡಿಸಿದ್ದೀನಿ. ಆದರೆ ಸೇಮ್ ಏನು ತೀರ್ಕೊಂತು ಹೆಣ್ಣು, ಅದ್ರದ್ದು ತಂಗಿನೇ ಮತ್ತೆ ಜೊತೆ ಮಾಡಿರೋದು. ಹಕ್ಕಿ ಕಂಡೀಷನ್, ಕ್ವಾಲಿಟೀಸ್ ಇವೆಲ್ಲ ನೋಡ್ಕೊಳ್ಳಿ. ದೊಡ್ಡ ಜೊತೆ ಸೇಲ್ಗಿಲ್ಲ, ಇದರಲ್ಲಿ ಒಂದು ಪಟ್ಟ ಮಾಡಿಸಿದ್ದೀನಿ. ಪಟ್ಟ ಮಾತ್ರ ಸೇಲ್ಗಿರೋದು. ಪಟ್ಟ ದೊಡ್ಡಿಟ್ಟು ತೋರಿಸ್ತೀನಿ. ದೊಡ್ಡ ಅಕ್ಕಿಗಳನ್ನ ನೋಡ್ಕೊಳ್ಳಿ, ತುಂಬ ಹಳೆ ಲೈನ್ ಅಕ್ಕಿಗಳು. ಸ್ಟ್ಯಾಂಡಿಂಗ್ ಸ್ಟೈಲು, ಕ್ವಾಲಿಟಿ, ಗಿಡ್ಡಿ ಕಾಲು ಅವೆಲ್ಲ ನೋಡ್ಕೊಳ್ಳಿ, ಸಖತ್ ಕ್ವಾಲಿಟಿ ಇರುತ್ತೆ. ನಮ್ಮದು ಮೇನ್ ಲೈನು ತಾಮ್ರಲ್ಲಿ ಬಂದ ಜೊತೆ. ಫ್ರೆಂಡ್ಸ್, ಏನು ಮೇನ್ ಲೈನ್ ತಾಮ್ರಲ್ಲಿ ತೋರಿಸ್ದೆ, ಆ ಜೊತೆಯಲ್ಲಿ ಸಿಂಗಲ್ ಪಟ್ಟ ಮಾಡಿಸಿರೋದು. ನಮ್ಮ ಸಬ್ಸ್ಕ್ರೈಬರು ಈ ವರ್ಷ ಒಂದು ಒಳ್ಳೆ ಲಾಂಗ್ ಟೈಮ್ ಬಿಡಲಿ ಅಂದ್ಬಿಟ್ಟು ಟಾಪ್ ಟಾಪ್ ಕ್ವಾಲಿಟಿ ಅಕ್ಕಿಗಳು ನೋಡಿರ್ತೀರ ಲಾಸ್ಟ್ ವೀಡಿಯೋಲ್ಲೂ, ಹೆವಿ ಕ್ವಾಲಿಟಿ ಲೈನ್ಗಳನ್ನೇ ಮಾಡಿಸಿರೋದು. ಅದಲ್ಲೇ ಪಟ್ಟಗಳನ್ನ ಕೊಡ್ತಾ ಇರೋದು. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟದು ಡೀಟೇಲ್ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗೇನು ಮೇನು ದೊಡ್ಡಗಂಡು ತೋರಿಸ್ದೆ ಬಲಾಶಿಪ್ನಗಳು. ಸಿಂಗಲ್ ಟೈಲ್ ಬರುತ್ತೆ, ಶುಕ್ ತಿರಿ ಉದ್ದಾತಿರಿ, ತಿರಿಗಳು ಹೊಡೆದಿಲ್ಲ, ಯಾಕಂದರೆ ಬ್ರೀಡಿಂಗ್ ಪರ್ಪಸ್ ಅಕ್ಕಿ. ಇದು ವೈಬ್ರೇಷನ್ ನೋಡ್ಬೋದು, ಹಿಂಗೆ ಸಿಕ್ಕಾಪಟ್ಟೆ ಹೆವಿ ವೈಬ್ರೇಷನ್ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ವೈಬ್ರೇಷನ್ನು. ಮೇಯ್ನ್ ಒಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಇಂಥ ಕ್ವಾಲಿಟಿ ಅಕ್ಕಿಗಳು ಯಾರಿಗೂ ಕೊಡೋಲ್ಲ. ನಾವು ನಮ್ಮ ಸಬ್ಸ್ಕ್ರೈಬರ್ಗೆ ಸಿಗಲಿ, ಎಲ್ಲರ ಮನೇಲೂ ಒಳ್ಳೆ ಟೈಮ್ ಬರಲಿ ಅಂದ್ಬಿಟ್ಟು ಮೇಯ್ನ್ ಮೇನ್ ಅಕ್ಕಿಗಳಲ್ಲಿ ಕೊಡ್ತಾ ಇರ್ತೀವಿ. ಮಿಸ್ ಮಾಡ್ಕೊಂಬಿಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದಕ್ಕಿಂತ ಇನ್ನೂ ವೀಡಿಯೋಗಳು ಬರ್ತಾ ಇರತ್ತೆ, ವೀಡಿಯೋಗಳಂತೂ ಮಿಸ್ ಆಗೋಲ್ಲ. ಇನ್ನೂ ತುಂಬ ತುಂಬ ವೀಡಿಯೋ ಬರೋದು ತುಂಬ ಬಾಕಿ ಇದೆ. ಲೆಂತ್ ನೋಡ್ಕೊಳ್ಳಿ, ಸಖತ್ತಾಗಿರುತ್ತೆ, ಅಗ್ಲ ಎದೆ ಇರುತ್ತೆ, ಗುಂಡು ತಲೆ, ಗಿಡ್ಡಿ ಚೊಂಚು. ಫ್ರೆಂಡ್ಸ್, ಇವಾಗೇನು ಮೇಯ್ನು ತಾಮ್ರಲ್ಲಿ ಗಂಟು ತೋರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿ ರವೆ ಕಣ್ಣು ಬರುತ್ತೆ, ಕಣ್ಣು ಪೂರ್ತಿ ನೋಡ್ಬೋದು, ಕ್ರ್ಯಾಕ್ಸು, ಒಡಕ್ಲು ಇವೆಲ್ಲ ತುಂಬ ಜಾಸ್ತಿ ಇರುತ್ತೆ. ತುಂಬ ಲಾಂಗ್ ಟೈಮು ಇದೇ ಗಂಡು ಹಾರಿರೋ ಗಡ್ಡಿ ಇದು. ನಂದು ಹಳೆ ವಿಡಿಯೋಗಳು ನೋಡ್ಬೋದು, ಈ ಗಂಡದು ಡೀಟೇಲ್ ಇರುತ್ತೆ. ಫುಲ್ಲು ರವೆ ಕಣ್ಣು ಗಂಡಿದು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ತಾಮ್ರಲ್ಲಿ ಹೆಣ್ಣು ತೋರಿಸ್ದೆ ಬಾಲಶಬ್ನಗಳು. ಸಿಂಗಲ್ ಟೈಲ್ ಬರುತ್ತೆ, ಶುಕ್ತಿರಿ ಉದ್ದಾತಿರಿ, ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ತಿರಿನೂ ಒಂದೇ ಸಮ ಇರುತ್ತೆ. ಮೊಟ್ಟೆಗೆ ಬಂದಿದೆ ಇದು, ಅದಕ್ಕೆ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಲೆಂತ್ ವೈಸು ನೋಡ್ಕೊಳ್ಳಿ, ಗಂಡು ಉದ್ದ ಜಾಸ್ತಿ ಇದೆ, ಹೆಣ್ಣು ಸೇಮ್ ಗಂಡಂಗೆ ಉದ್ದ ಇದೆ, ಅಗ್ಲ ಎದೆ ಬರುತ್ತೆ ಎರಡಕ್ಕಿನೂ. ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಹೆಂಗೆ ನಾವು ಮ್ಯಾಚ್ ಮಾಡಿರ್ತೀವಿ ಅಂತ. ಗಂಡು ಬಂದ್ಬಿಟ್ಟು ರವೆ ಕಣ್ಣು, ಹೆಣ್ಣು ಬಂದ್ಬಿಟ್ಟು ರವೆ ಕಣ್ಣು ಪ್ಲಸ್ಸು ಕಾರ್ಬನ್ ಶೇಡು, ಹಿಂಗೆ ಮ್ಯಾಚ್ ಮಾಡಿರೋದು. ಅಗ್ಲ ಕಣ್ಣಿರುತ್ತೆ, ಒಂದು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಲೈನ್ಗಳಿವು. ಇಂಥ ಹೆವಿ ಹೆವಿ ಲೈನಲ್ಲೇ ಪಟ್ಟಗಳು ನಿಮ್ಮ ತನಕ ತಲುಪಲಿ ಅಂದ್ಬಿಟ್ಟು ನಾವು ಕಷ್ಟ ಬಿದ್ದು ಮೇಯ್ನ್ ಜೊತೆಗಳು ನಾವೇನು ಕಾಪಾಡ್ಕೊಂಬಂದಿದ್ದೀವಿ ಅದರಲ್ಲೇ ನಿಮಗೆ ಹಕ್ಕಿಗಳನ್ನ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗೇನು ಮೇಯ್ನ್ ತಾಮ್ರಲ್ಲಿ ಜೊತೆ ತೋರಿಸ್ದೆ, ಆ ಜೊತೆಲಿ ಬಂದಿರೋ ಪಟ್ಟ ಲೆಂತ್ ವೈಸು, ಕ್ವಾಲಿಟಿ, ಶೇಪು, ಕಂಡೀಷನ್ನು ಇವೆಲ್ಲ ನೋಡ್ಬೋದು. ಸಖತ್ ಚಡಿಯಾಗಿದೆ, ಎಸ್ ಟೈಪ್ ಕುತ್ತಿಗೆಯಲ್ಲಿ ನಿಂತ್ಕೊಳತ್ತೆ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಹಕ್ಕಿ ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಈ ಪಟ್ಟನ ಯಾರೇ ಟೂರ್ನಮೆಂಟಿಗೆ ಹಾರಿಸಿದ್ರೇನು, ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಪಟ್ಟನ ಗಿಫ್ಟಾಗಿ ಕೊಡ್ತೀವಿ ಟೂರ್ನಮೆಂಟ್ ಹಾರಿಸ್ದವ್ರಿಗೆ. ಚಡಿ ಶೇಪ್ ನೋಡ್ಬೋದು, ಸಖತ್ತಾಗಿರುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 300 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ದಯವಿಟ್ಟು ಯಾರು ಇಸ್ಕೊಂಡ್ರೂ ಟೂರ್ನಮೆಂಟಿಗೆ ಹಾರಿಸಿ ಇದನ್ನ. ಎಸ್ ಟೈಪ್ ಕುತ್ತಿಗೆ ಇವೆಲ್ಲ ನೋಡ್ಬೋದು, ತುಂಬ ಅಲ್ಟಿಮೇಟ್ ಆಗಿರೋ ಪಟ್ಟ ಇದು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಪಟ್ಟ ತೋರಿಸ್ದೆ, ಸಿಂಗಲ್ ಟೈಲು ಚಡಿ ಬಲ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ವೈಬ್ರೇಷನ್ನು ಮೀಡಿಯಂ ಆಗಿರುತ್ತೆ, ತಿರಿಯೆಲ್ಲ ಫುಲ್ ಇದೆ. ಒಂದು 10 ದಿನದಲ್ಲೆಲ್ಲ ನೀವು ಈ ಪಟ್ಟನ ಹಾರಿಸ್ಕೊಬೋದು. ಲೆಂತ್ ನೋಡ್ಬೋದು, ತುಂಬ ಚೆನ್ನಾಗಿದೆ, ಅಗ್ಲ ಎದೆ ಇದೆ,
ಒಂದು ತಲೆ ಮೀಡಿಯಂ ಸೈಜ್ ಚೌಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಅಗ್ಲ ಕಣ್ಣಿರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಸಕ್ಕ ಡಾರ್ಕ್ ಆಗಿದೆ. ಅದು ಪಕ್ಕದಲ್ಲಿ ರವೆ ನೋಡ್ಬೋದು, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರೋದು ಅವೆಲ್ಲ ನೋಡ್ಬೋದು. ಸೇಮ್ ಅದು ತಾಯಿ ಆಗಿದೆ, ಆ ಟೈಪಲ್ಲಿ ಕಣ್ಣು ಬಂದಿರೋದು. ಇದಿನ್ನ ವಯಸ್ಸಾಗ್ತಿರೋಂಗಿದೆ. ಕಣ್ಣಲ್ಲಿ ಕ್ವಾಲಿಟೀಸು ತುಂಬ ಚೇಂಜಸ್ ಆಗುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು, ಬ್ಲೆಸ್ಸು ಹಾರಿಸ್ಕೊಳ್ಳೋ ಕಣ್ಣು, ಎರಡೂ ಈ ಪಟ್ಟಲ್ಲಿ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಇದು ಕರೆ ಬುರಿ ಹೆಣ್ಣು, ಬುರಿಯಲ್ಲಿ ಗಂಡು. ತುಂಬ ಅಂದರೆ ತುಂಬ ಹಳೆ ಲೈನ್ ಅಕ್ಕಿಗಳು. ಈ ಲೈನಲ್ಲಿ ಜಾಸ್ತಿ ಪಟ್ಟಗಳು ಮಾಡಿಸಲ್ಲ ನಾನು. ಈ ಸತಿ ಒಂದು ಸಿಂಗಲ್ ಪಟ್ಟ ಮಾಡಿಸಿದ್ದೀನಿ, ಪಟ್ಟ ಮಾತ್ರ ಸೇಲ್ಗಿರೋದು. ಯಾಕಂದರೆ ಇವು ತುಂಬ ಹಳೆ ಲೈನ್ ಅಕ್ಕಿಗಳು, ಪ್ಲಸ್ಸು ತುಂಬ ವಯಸ್ಸಾಗಿರೋ ಅಕ್ಕಿಗಳು. ಇವು ಇವಲ್ಲಿ ಜಾಸ್ತಿ ಪಟ್ಟಗಳು ಮಾಡಿಸೋಕ್ಕೋಗಲ್ಲ. ಇವಲ್ಲಿ ನಾವು ಚಿಕ್ಕ ಜೊತೆಗಳು ಇಟ್ಕೊಂಡಿದ್ದೀವಿ, ಆದರೆ ಈ ಸತಿ ದೊಡ್ಡ ಜೊತೆಲೇ ಒಂದು ಪಟ್ಟ ಮಾಡಿಸಿದ್ದೀನಿ. ಪಟ್ಟ ಮಾತ್ರ ಸೇಲ್ಗಿರೋದು. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ನೋಡ್ಕೊಳ್ಳಿ. ಹಳೆ ಲೈನ್ ಅಕ್ಕಿಗಳು, ಕಣ್ಣಲ್ಲಿ ಕ್ವಾಲಿಟೀಸು ಅಷ್ಟೇ. ಸಖತ್ತು ಒಂದು ನೋಡೋಂಥ ವಿಡಿಯೋ ಇದು. ಕಣ್ಣಲ್ಲಿ ಕ್ವಾಲಿಟೀಸ್ ಅಷ್ಟು ಚೆನ್ನಾಗಿರುತ್ತೆ, ಪಟ್ಟನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ಏನು ಮೇನ್ ಜೊತೆ ತೋರಿಸ್ತೆ, ಈ ಜೊತೇಲಿ ಬಂದಿರೋ ಪಟ್ಟ ಅಕ್ಕಿ ಕಂಡೀಷನ್ನು, ಕ್ವಾಲಿಟೀಸು, ನಿಂತ್ಕೊಳ್ಳೋ ಶೇಪ್ ಅಷ್ಟೇ ಇಲ್ಲ ಅವೆಲ್ಲ ನೋಡ್ಕೊಳ್ಳಿ. ಸಕ್ಕ ಚೆಡಿಯಾಗಿ ಬಂದಿದೆ, ಪ್ಲಸ್ಸು ಅಗ್ಲ ಎದೆ ಎಸ್ ಟೈಪ್ ಕುತ್ತಿಗೆ ನಿಂತ್ಕೊಳತ್ತೆ. ಪಟ್ಟ ನೋಡ್ಬೋದು ಇಲ್ಲಿ, ಒಂದು 20 ದಿನದಲ್ಲೆಲ್ಲ ಈ ಪಟ್ಟನ ನೀವು ಹಾರಿಸ್ಕೊಬೋದು. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟದು ಡೀಟೇಲ್ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಏನು ಮೇನು ದೊಡ್ಡ ಜೊತೆ ಬುರಿ ಗಂಡು ತೋರಿಸ್ತೇವೆ. ಬಲಾಶಿಪ್ ನೋಡಿ, ಸಿಂಗಲ್ ಟೈಲ್ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ತಿರಿಗಳು ಹೊಡೆದೈತೆ ಅಲ್ಲಿ ಇಲ್ಲಿ. ಅದೇನಂದರೆ ಗೂಡಲ್ಲಿದ್ದಾಗಲೇ ತಿರಿಗಳು ಹಿಂಗೆ ಹೊಡೆದೋಗುತ್ತೆ. ತುಂಬ ಹಳೆ ಲೈನ್ ಗಂಡು, ತುಂಬ ಫೇಮಸ್ ಲೈನು. ಲೆಂತು ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ, ಅಗ್ಲ ಎದೆ ಇರುತ್ತೆ, ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚು, ಅಗ್ಲ ಕಣ್ಣಿರುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಹೆವಿ ಕ್ರ್ಯಾಕ್ಸು, ಹೆವಿ ವರ್ಕ್ಲು, ಕಣ್ಪೂರ್ತಿ ಕಾರ್ಬನ್ ಶೇಡ್ ನೋಡ್ಬೋದು, ತುಂಬ ಹರ್ಡ್ಕೊಂಡಿರುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ನೋಡ್ಬೋದು, ಡಾರ್ಕ್ ಆಗಿರುತ್ತೆ, ಅಗ್ಲ ಕಣ್ಣಿಟ್ಟಿರುತ್ತೆ. ಪುತ್ಲಿನ ನೋಡ್ಬೋದು, ಫುಲ್ಲು ಸಣ್ಣ ಮಾಡಿ ಇಟ್ಕೊಂಡಿರುತ್ತೆ. ತುಂಬ ಹಳೆಯಲ್ಲೇ ನಕ್ಕಿ, ಇದರಲ್ಲಿ ಪಟ್ಟಗಳು ತುಂಬ ಲಾಂಗ್ ಟೈಮ್ ಆಡಿದೆ ಫ್ರೆಂಡ್ಸ್. ಇವಾಗೇನು ಜಸ್ಟ್ ಕಪ್ಪು ಬುರಿ ಹೆಣ್ಣು ತೋರಿಸ್ತೆ, ಬಲಾಶಮ್ ಕೊಡಿ. ಸಿಂಗಲ್ ಟೈಲ್ ಬರುತ್ತೆ, ಚುಪ್ತಿರಿ ಉದ್ದಾತಿರಿ. ಇದೇನಂದರೆ ಅಕ್ಕಿ ಚಪ್ಪರ್ಗಳ ಥರ ಕಾಣಿಸುತ್ತೆ, ಆದರೆ ಬುರಿ ಬಣ್ಣ ಇದು. ಕರೆ ಬುರಿ ಅಂತ ಹೇಳ್ತೀವಿ ಆ ಟೈಪು. ಬಣ್ಣ ನೋಡಿದ್ರೆ ಚಪ್ಪರ್ ಥರ ಕಾಣುತ್ತೆ, ನೋಡ್ಬೋದು ಇಲ್ಲಿ, ಆದರೆ ಬುರಿ ಬಣ್ಣ ಇದು. ಲೆಂತು ಮೀಡಿಯಂ ಲೆಂತು, ಗಂಡು ಉದ್ದ ಜಾಸ್ತಿ ಇರೋದಕ್ಕೆ ಹೆಣ್ಣು ಮೀಡಿಯಂ ಹಾಕಿದ್ದೀವಿ. ಅಗ್ಲ ಇದೆ, ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚು, ಅಗ್ಲ ಕಣ್ಣಿರುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಹೆವಿ ರವೆ ಕಣ್ಣು, ಕಣ್ಪೂರ್ತಿ ನೋಡ್ಬೋದು ಹೆವಿ ರವೆ ಕಣ್ಣಿರುತ್ತೆ. ಈ ಜೊತೆಗೇನೆ ಪಟ್ಟಗಳು ತುಂಬ ಸತಿ ಕೊಟ್ಟಿದ್ದೀನಿ ತುಂಬ ಜನ ಹತ್ರ, ಒಳ್ಳೆ ಲಾಂಗ್ ಟೈಮ್ ಆಡಿದೆ. ಈ ಸತಿ ಏನು ಸಿಂಗಲ್ ಪಟ್ಟ ಕೂಡ ಮಾಡಿಸಿದ್ದೀನಿ, ಆ ಪಟ್ಟ ಮಾತ್ರ ಸೇಲ್ಗಿರೋದು, ದೊಡ್ಡ ಜೊತೆ ಸೇಲ್ಗಿಲ್ಲ. ವೈಬ್ರೇಷನ್, ರೊಟೇಷನ್ ಇವೆಲ್ಲ ನೋಡ್ಬೋದು, ಕಣ್ಣಲ್ಲಿ ಹಿಂಗೆ ತುಂಬ ಮಾಡ್ತಾರತ್ತೆ ಫ್ರೆಂಡ್ಸ್. ಇವಾಗ ಏನು ಮೇನು ಬುರಿ ಜೊತೆ ತೋರಿಸ್ದೆ, ಆ ಜೊತೇಲಿ ಬಂದಿರೋ ಸಿಂಗಲ್ ಪಟ್ಟ ಇದು. ಹಾಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸು, ಕಂಡೀಷನ್ನು ಇವೆಲ್ಲ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸು ಅಷ್ಟೇ ಸಖತ್ ಅಲ್ಟಿಮೇಟಾಗಿ ಬಂದಿದೆ. ಕಣ್ಣಲ್ಲಿ ಕ್ವಾಲಿಟೀಸ್ ತುಂಬ ಚೇಂಜಸ್ ಬರುತ್ತೆ, ಇನ್ನ ಪಟ್ಟ ದೊಡ್ಡಕ್ಕೆ ಹಾಕ್ತಾರಂಗೇನೆ ಕ್ವಾಲಿಟೀಸ್ ತುಂಬ ಚೇಂಜಸ್ ಬರುತ್ತೆ. ಈ ವರ್ಷ ಬಿಟ್ಕೊಳ್ಳೋರಿಗೆ ಒಂದು ಅಲ್ಟಿಮೇಟ್ ಪಟ್ಟ ಆಗುತ್ತೆ. ಯಾರೇ ಈ ಪಟ್ಟನ ಟೂರ್ನಮೆಂಟ್ಗೆ ಹರಿಸಿರೇನೋ, ನಮ್ಮ ಸಬ್ಸ್ಕ್ರೈಬರ್ಗೆ ನಮ್ಮ ಕಡೆಯಿಂದ ಗಿಫ್ಟಾಗಿ ಸೇಮ್ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಪಟ್ಟನ ಕೊಡ್ತೀವಿ. ಹಾಕಿ ಕಂಡೀಷನ್, ಕ್ವಾಲಿಟೀಸ್ ಇವೆಲ್ಲ ನೋಡ್ಬೋದು, ಸಖತ್ ಚೆಡಿ ಇರುತ್ತೆ, ಎಸ್ ಟೈಪ್ ಕುತ್ತಿಗೆಯಲ್ಲಿ ನಿಂತ್ಕೊಳ್ಳುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 300 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಕ್ವಾಲಿಟೀಸ್ ನೋಡ್ಕೊಳ್ಳಿ, ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ಏನು ಜಸ್ಟ್ ಪಟ್ಟ ತೋರಿಸ್ದೆ, ಸಿಂಗಲ್ ಟೈಲು ಚೆಡಿ ಬಾಲ ನೋಡ್ಬೋದು ಇಲ್ಲಿ, ಸಿಂಗಲ್ ಟೈಲ್ ಇಟ್ಕೊಳತ್ತೆ. ಶುಕ್ತಿರಿ ಉದ್ದಾತಿರಿ, ಒಂದು 20 ದಿನದಲ್ಲೆಲ್ಲ ಈ ಪಟ್ಟನ ನೀವು ಹಾರಿಸ್ಕೊಳ್ಳೋ ಸ್ಟಾರ್ಟ್ ಮಾಡ್ಬೋದು. ಈ ವರ್ಷಕ್ಕೆ ಒಂದು ಒಳ್ಳೆ ಟೈಮ್ ಬರುತ್ತೆ. ಯಾರೇ ಟೂರ್ನಮೆಂಟ್ಗೆ ಬಿಟ್ಟರು ದಯವಿಟ್ಟು ನಮಗೆ ಅಪ್ಡೇಟ್ಗಳು ಕೊಡ್ತಾ ಇರಿ. ಲೆಂತ್ ವೈಸ್ ನೋಡ್ಬೋದು, ಫುಲ್ ಚೆಡಿ ಇರುತ್ತೆ, ಅಗ್ಲ ಎದೆ, ಎಸ್ ಟೈಪ್ ಕುತ್ತಿಗೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು, ಅಗ್ಲ ಕಣ್ಣಿರುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಕ್ರ್ಯಾಕ್ಸು, ಒಡಕ್ಲು ಇವೆಲ್ಲ ತುಂಬ ಸ್ಟಾರ್ಟ್ ಆಗಿದೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಕಪ್ಪು ಡಾರ್ಕ್ ಆಗಿದೆ. ಅದಿನ್ನ ವಯಸ್ಸಾಗ್ತಾನೆ ಈ ಕಣ್ಣಲ್ಲಿ ಕ್ವಾಲಿಟೀಸು ತುಂಬ ಚೇಂಜಸ್ ಬರುತ್ತೆ. ಒಡಕ್ಲು ಕಣ್ಣು ಪ್ಲಸ್ಸು ಕಾರ್ಬನ್ ಶೇಡು ಎರಡೂ ಇದರಲ್ಲಿ ತುಂಬ ಜಾಸ್ತಿ ಬರುತ್ತೆ. ದೊಡ್ಡಕ್ಕಿ ಹಾಕ್ತಾರಂಗೇ ಕ್ವಾಲಿಟೀಸ್ ತುಂಬ ಚೇಂಜಸ್ ಬರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು, ಪ್ಲಸ್ಸು ಹಾರಿಸ್ಕೊಳ್ಳೋ ಕಣ್ಣು ಎರಡೂ ಇದರಲ್ಲಿ ಜಾಸ್ತಿ ಇದೆ.
ರಿಂಗ್ ನಂಬರ್ 2337. ಫ್ರೆಂಡ್ಸ್, ಫಸ್ಟು ಗಂಡು ನೋಡ್ಕೊಳ್ಳಿ, ತುಂಬ ಹಳೆಯಲೇನಂದರೆ ತುಂಬ ಹಳೆಯಲೇನು ಗಂಡು, 15 ವರ್ಷದ ಮೇಲಾಗ್ಬಿಟ್ಟಿರ್ತಿ ಗಂಡಿಗೆ. ಅದಕ್ಕೆ ಮ್ಯಾಚ್ ಮಾಡಿರೋ ಜೊತೆ ಇವಾಗ ಮೊಟ್ಟೆ ಮೇಲೆ ಇದ್ದಿದ್ದಕ್ಕೆ ನಾನೇ ವಿಡಿಯೋ ಮಾಡ್ತಾಯಿನಿ. ಇದೊಂದು ಬಂದ ಜೊತೆ ಇದು. ಈ ಜೊತೆಯಲ್ಲಿ ಪಟ್ಟ ಏನು ಮಾಡಿಸಿದ್ದೀವಿ, ಪಟ್ಟ ಮಾತ್ರ ಸಿಲ್ಗಿರೋದು. ತುಂಬ ಲಾಂಗ್ ಟೈಮ್ ಅಂದರೆ ತುಂಬ ಲಾಂಗ್ ಟೈಮು ಗಂಡು ಹಾರಿದೆ, ಪ್ಲಸ್ಸು ಇದರಲ್ಲಿ ಪಟ್ಟಗಳನ್ನು ತುಂಬ ಲಾಂಗ್ ಟೈಮ್ ಹಾರಿದೆ. ಕುಲ್ಮಿಗಳಲ್ಲಿ ಗಂಡು ಹೆವಿ ಕ್ವಾಲಿಟಿಯಲ್ಲಿರುತ್ತೆ, ನೋಡ್ಬೋದು ಗಂಡು ತುಂಬ ಎಕ್ಸ್ಟ್ರೀಮ್ ಆಗಿರುತ್ತೆ. ಈ ಜೊತೆಗೆ ಜೊತೆ ಪಟ್ಟ ಮಾಡಿಸಿದ್ದೀನಿ. ತುಂಬ ಜನ ಕೇಳಿದ್ರು ಜೊತೆ ಪಟ್ಟ ಹಾಕಿ ಸರ್ ನಮಗೆ ಲೈಫ್ ಲಾಂಗ್ ಒಂದು ಶೋಕ್ ಮಾಡ್ಕೊಳಂಗಾಗತ್ತೆ ಅಂತ. ಅದಕ್ಕೋಸ್ಕರ ಜೊತೆ ಪಟ್ಟ ಏನು ಮಾಡಿಸಿದ್ದೀನಿ, ಜೊತೆ ಪಟ್ಟನೇ ಕೊಡ್ತಾಯಿನಿ. ಹಕ್ಕಿ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ, ದೊಡ್ಡಕ್ಕಿದು ಪಟ್ಟದ ಡೀಟೇಲ್ ತೋರಿಸ್ತೀನಿ. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ನೋಡ್ಕೊಳ್ಳಿ. ತುಂಬಾ ಒಂದು ಟಾಪ್ ಕ್ಲಾಸು ಬಂದ ಜೊತೆ ಇದು. ಗಂಡು ಹೆಣ್ಣು ತುಂಬ ಹಳೆ ಹಕ್ಕಿಗಳು, ಪಟ್ಟಗಳು ಕೊಟ್ಟಿದ್ದ ಕಡೆ ಎಲ್ಲ ಪಟ್ಟಗಳ ರಿಸಲ್ಟು ತುಂಬ ಚೆನ್ನಾಗಿದೆ. ಇದರಲ್ಲಿ ಗಂಡಲ್ಲಿ ಬೂಟಿರುತ್ತೆ, ಎಷ್ಟೋ ಜನ ಬೂಟ್ ಹಕ್ಕಿಗಳು ಲೈಕ್ ಮಾಡಲ್ಲ, ಆದರೆ ಇದೇ ಗಂಡು ತುಂಬ ಲಾಂಗ್ ಟೈಮು ಹಾರಿರೋ ಗಂಡು, ತುಂಬ ಹಳೆಯ ಲೈನ್ ಹಕ್ಕಿ, ಸಿಕ್ಕಾಪಟ್ಟೆ ಟೂರ್ನಮೆಂಟ್ಗೆಲ್ಲ ಹಾರಿದೆ ಆ ಗಂಡು. ಫ್ರೆಂಡ್ಸ್, ಇವಾಗೇನು ಬಂದ ಜೊತೆ ತೋರಿಸ್ತೆ, ಆ ಜೊತೆಯಲ್ಲಿ ಮಾಡಿಸಿರೋ ಪಟ್ಟಗಳಿದು ಹೆವಿ ಕ್ವಾಲಿಟಿಯಲ್ಲಿ ಬಂದಿದೆ ಪಟ್ಟಗಳು. ಸೇಮ್ ಅದು ಅಪ್ಪ ಹೇಗಿದೆಯೋ ಆ ಬಣ್ಣದಲ್ಲಿ ಬಂದಿದೆ. ಒಂದು ಪಟ್ಟಾಗೆ ನೋಡ್ಬೋದು ಕಾಲಲ್ಲಿ, ಸೇಮ್ ಅದು ಅಪ್ಪ ಥರನೇ ಬೂಟು ಬಂದಿದೆ. ಹಂಗಂತ ಪಟ್ಟಗಳೇನು ಕಂಡಮ್ ಪಟ್ಟಗಳಲ್ಲ ಇವು, ಕಾಲಲ್ಲಿ ಬೂಟು ನೋಡ್ಬೋದು. ಸೇಮ್ ಅದು ಅಪ್ಪಗೂ ಹಂಗೆ ಸೇಮ್ ಹೆಂಗಿದೆ ಡಿಟ್ಟು ಹಂಗೆ ಬಂದಿದೆ. ಪಟ್ಟಗಳು ಫುಲ್ ಬ್ಲೂ ಶೇಡ್ ಕಣ್ಣಲ್ಲಿದೆ ಅವಾಗ, ಅದು ವಯಸ್ಸಾಗ್ತಿರಂಗೆ ಕಣ್ಣಲ್ಲಿ ಕ್ವಾಲಿಟಿ ತುಂಬ ಚೇಂಜಸ್ ಆಗುತ್ತೆ. ಅಪ್ಪ ಕಣ್ಣು ಮತ್ತು ಅಮ್ಮ ಕಣ್ಣು ತೋರಿಸ್ತೀನಿ, ಅಪ್ಪ ಕಣ್ಣು ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ತುಂಬ ಹಳೆಯಲೇನು ಅಕ್ಕಿ. ಸಿಂಗಲ್ ಪಟ್ಟ ಏನೇ ಕಾರಣಕ್ಕೂ ಕೊಡಲ್ಲ. ಜೊತೆ ಪಟ್ಟ ತುಂಬ ಜನ ಕೇಳ್ತಿರ್ತಾರೆ, ಜೊತೆ ಪಟ್ಟ ಇಸ್ಕೊಳ್ಳೋರು ಮಾತ್ರ ಇಸ್ಕೊಳ್ಳಿ, ಸಿಂಗಲ್ ಪಟ್ಟನ ಇದ್ರಲ್ಲಿ ಕೊಡ್ತಾ ಇಲ್ಲ. ಯಾಕಂದರೆ ಯಾರ ಹತ್ರ ಹೋದ್ರೇನು ಅವರೊಂದು ಚಿಕ್ಕ ಜೊತೆ ಮಾಡ್ಕೊಳಂಗೆ ಆಗಬೇಕು, ಅದಕ್ಕೋಸ್ಕರ ಜೊತೆ ಪಟ್ಟನೇ ಕೊಡ್ತಾರದು. ಫಸ್ಟ್ ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟ ಡೀಟೇಲ್ ತೋರಿಸ್ತೀನಿ. ಯಾಕಂದರೆ ಹೆಣ್ಣಿದು ಮೊಟ್ಟೆ ಮೇಲೆ ಇದ್ದಿದ್ದನ್ನ ಎತ್ಕೊಂಬಂದು ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ನೊಂದು ಬ್ಯಾಚ್ ಮಾಡಿಸ್ಬೇಕು ಅದಕ್ಕೇನೆ. ಫ್ರೆಂಡ್ಸ್, ಇವಾಗೇನು ಮೇನ್ ದೊಡ್ಡ ಗಂಟು ತೋರಿಸ್ತೇವೆ, ಬಾಲಶಿಮ್ ಕೊಡಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ಬಣ್ಣನೂ ಅಷ್ಟೇ ತುಂಬ ಹಳೆಯಲೇನು ಬಣ್ಣ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಇದರಲ್ಲಿ. ಹಿಂಗೆ ಹಿಡಿದಾಗೆಲ್ಲ ವೈಬ್ರೇಷನ್ ಮಾಡ್ತಾನೆ ಇರುತ್ತೆ. ಲೆಂತ್ ವೈಸ್ ನೋಡ್ಬೋದು, ಸಖತ್ ಉದ್ದ ಇರುತ್ತೆ, ಅಗ್ಲ ಇರುತ್ತೆ, ಚಡಿಯಾಗಿರುತ್ತೆ. ಅಗ್ಲ ಅಂದರೆ ಅಗ್ಲ ಇದೆ, ಇಲ್ಲಿ ನೋಡ್ಬೋದು ಅಗ್ಲ ಇದೆ ಇರುತ್ತೆ. ಬಣ್ಣ ನೋಡ್ಕೊಳ್ಳಿ, ತುಂಬ ಹಳೆಯಲೇನ್ ಬಣ್ಣ ಇದು. ಗುಂಡು ತಲೆ ಮೀಡಿಯಂ ಸೈಸ್ ಚೋಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ನಮ್ಮ ಹತ್ರ ಈ ತುಂಬ ಹಳೆಯ ಹಕ್ಕಿಗಳೆಲ್ಲ ನೀವು ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು. ಅದು ಬಿಳೆ ಕಣ್ಣು ಬರಲ್ಲ, ಹಿಂಗೆ ಒಂಥರ ಗ್ರೇ ಶೇಡ್ ಕಣ್ಣು ಬರುತ್ತೆ, ಮತ್ತು ತುಂಬ ಒಡಕು ಕಣ್ಣಲ್ಲಿರುತ್ತೆ, ರವೆ ಕಣ್ಣಲ್ಲಿರುತ್ತೆ ಇಲ್ಲ ಒಡಕು ಕಣ್ಣಲ್ಲಿರುತ್ತೆ. ಮತ್ತು ಕಣ್ಣಿನ ಕ್ವಾಲಿಟೀಸ್ ಬಂದುಬಿಟ್ಟು ಫುಲ್ ಗ್ರೇ ಶೇಡಲ್ಲಿರುತ್ತೆ. ಹಳೆಯಲೇನು ಹಕ್ಕಿಗಳನ್ನ ಹತ್ರ ಏನೇನು ನಾನು ತೋರಿಸಿದ್ದೀನಿ ಇಷ್ಟು ವರ್ಷದಿಂದ, ಅದೆಲ್ಲ ಅಬ್ಸರ್ವ್ ಮಾಡ್ಬೋದು ನೀವು. ಒಂದು 10-15 ವರ್ಷದ ಹಳೆ ಹಕ್ಕಿಗಳೆಲ್ಲ ಗ್ರೇ ಶೇಡಲ್ಲಿ ಕಣ್ಣಿರುತ್ತೆ. ಜಾತಿ ಮಾಡ್ಕೊಳೋ ಕಣ್ಣು ಪ್ಲಸ್ ಹಾರಿಸ್ಕೊಳೋ ಕಣ್ಣು ಎರಡು ಈ ಗಂಡಲ್ಲಿ ತುಂಬ ಜಾಸ್ತಿ ಇದೆ. ಒಂದು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಜಾತಿ ಇದು. ಫ್ರೆಂಡ್ಸ್, ಇವಾಗೇನು ದೊಡ್ಡ ಹೆಣ್ಣು ತೋರಿಸ್ತೇವೆ, ಬಾಲಶಿಮ್ ನೋಡಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ವೈಬ್ರೇಷನ್ ನೋಡ್ಬೋದು ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ. ಗಂಡಲ್ಲೂ ವೈಬ್ರೇಷನ್ ಜಾಸ್ತಿ, ಹೆಣ್ಣಲ್ಲೂ ವೈಬ್ರೇಷನ್ ಹೆವಿ ಎಕ್ಸ್ಟ್ರೀಮ್ ಇರುತ್ತೆ. ಎರಡು ಸೈಡ್ ತಿರಿ ಫುಲ್ ಇದೆ, ಬ್ರೀಡಿಂಗ್ ಪರ್ಪಸ್ ಹಾಕಿ ಆಚೆ ಬಿಡಲ್ಲ ನಾವು ಇದನ್ನ. ಲೆಂತ್ ವೈಸು ಗಂಡು ಉದ್ದ ಜಾಸ್ತಿ ಇರೋದಕ್ಕೆ ಹೆಣ್ಣು ಮೀಡಿಯಂ ಲೆಂತ್ ಹಾಕಿರೋದು, ಆದರೆ ಎರಡಕ್ಕಿನೂ ಅಗ್ಲ ಇದೆ. ಗುಂಡು ತಲೆ ಮೀಡಿಯಂ ಸೈಸ್ ಚೋಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್, ಹೆಂಗೆ ಆಪೋಸಿಟ್ ಆಪೋಸಿಟ್ ನಾವು ಪೇರ್ ಮಾಡಿರ್ತೀವಿ ಅಂತ. ಲೈಟಾಗಿ ಬಾದಾಮಿ ಶೇಡ್ ಕಣ್ಣಿರುತ್ತೆ, ಪುತ್ಲಿ ಸುತ್ತ ಕಾರ್ಬನ್ ಶೇಡ್ ನೋಡ್ಬೋದು, ಸಖತ್ ಹರ್ಡ್ಕೊಂಡಿರುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ನೋಡ್ಬೋದು, ಡಾರ್ಕ್ ಆಗಿರುತ್ತೆ, ಅಗ್ಲ ಇರುತ್ತೆ, ವೈಬ್ರೇಷನ್ ರೊಟೇಷನ್ ತುಂಬ ಜಾಸ್ತಿ ಮಾಡುತ್ತೆ. ಗಂಡು ಬಂದುಬಿಟ್ಟು ಟೋಟಲಾಗಿ ಒಂದು ಜಾತಿ ಮಾಡ್ಕೊಳ್ಳೋ ಕಣ್ಣು, ಹೆಣ್ಣು ಬಂದುಬಿಟ್ಟು ಹಾರಿಸ್ಕೊಳ್ಳೋ ಕಣ್ಣು ಪ್ಲಸ್ಸು ಜಾತಿ ಮಾಡ್ಕೊಳ್ಳೋ ಕಣ್ಣು. ಹೀಗೆ ಎರಡು ಹಕ್ಕಿಗಳನ್ನ ಮ್ಯಾಚ್ ಮಾಡಿರೋದು, ಪಟ್ಟ ರಿಸಲ್ಟು ಅಷ್ಟೇ, ತುಂಬ ಒಳ್ಳೆ ಲಾಂಗ್ ಟೈಮ್ ಇದೆ. ಫ್ರೆಂಡ್ಸ್, ಇವಾಗೇನು ಮೇನ್ ಬಂದ ಜೊತೆ ತೋರಿಸ್ತೆ, ಆ ಜೊತೆಲಿ ಬಂದಿರೋ ಪಟ್ಟ
ಸೇಮ್ ಅಪ್ಪ ಹೇಗಿದೆಯೋ ಆ ಟೈಪಲ್ಲೇ ಬಣ್ಣ ಬಂದಿದೆ. ಎರಡಕ್ಕಿನ್ನೂ ಸ್ಟ್ಯಾಂಡಿಂಗ್ ಸ್ಟೈಲು, ಕ್ವಾಲಿಟೀಸು ಇವೆಲ್ಲ ನೋಡ್ಬೋದು. ಎಸ್ ಟೈಪಲ್ಲಿ ನಿಂತ್ಕೊಳತ್ತೆ ನೋಡ್ಬೋದು. ಇಲ್ಲಿ ಪಟ್ಟಗಳು ತುಂಬ ಚಡಿಯಾಗಿ ಬಂದಿದೆ. ಕಣ್ಣಲ್ಲಿ ಕ್ವಾಲಿಟೀಸು ಅಷ್ಟೇ ಸಖತ್ ಅಲ್ಟಿಮೇಟ್ ಆಗಿದೆ. ಈ ಪಟ್ಟನ ಯಾರೇ ಇಸ್ಕೊಳ್ಳಿ ಟೂರ್ನಮೆಂಟ್ಗೆ ಹಾರಿಸಿದ್ರೆ ಸೇಮ್ ಲೈನಲ್ಲಿ ಇನ್ನೂ ಒಂದು ಪಟ್ಟನ ಗಿಫ್ಟಾಗಿ ಕೊಡ್ತೀನಿ. ಎರಡಕ್ಕಿನ್ನೂ ನೀವು ಟೂರ್ನಮೆಂಟ್ಗೆ ಹರಿಸಿದ್ರೆ ಎರಡು ಪಟ್ಟನ ಗಿಫ್ಟಾಗಿ ಕೊಡ್ತೀವಿ. ಒಂದು ಪಟ್ಟನ ನೀವು ಟೂರ್ನಮೆಂಟ್ಗೆ ಹರಿಸಿದ್ರೆ ಒಂದು ಪಟ್ಟನ ನಾವು ಗಿಫ್ಟಾಗಿ ಕೊಡ್ತೀವಿ. ಎರಡು ಪಟ್ಟನ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಬೋದು. ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಕ್ವಾಲಿಟೀಸ್ ನೋಡ್ಕೊಳ್ಳಿ. ತುಂಬ ಅಲ್ಟಿಮೇಟ್ ಆಗಿದೆ. ಮತ್ತು ಸಿಂಗಲ್ ಪಟ್ಟ ಏನೇ ಕಾರಣಕ್ಕೂ ಕೊಡಲ್ಲ. ಯಾರೇ ಇಸ್ಕೊಂಡ್ರೂ ಜೊತೆ ಪಟ್ಟನೇ ಕೊಡೋದು. ಇಸ್ಕೊಂಡವ್ರಿಗೂ ನೆಕ್ಸ್ಟ್ ಒಂದು ಚಿಕ್ಕ ಜೊತೆ ಮಾಡ್ಕೊಳಕ್ಕಾಗಬೇಕು. ಜೊತೆ ಪಟ್ಟ ಮಾತ್ರ ಕೊಡೋದು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 600 ರೂಪಾಯಿ ಕೊಟ್ಬಿಡ್ತೀನಿ. ಜೊತೆ ಪಟ್ಟನ ಫಿಕ್ಸೆಡ್ ರೇಟು, ಫೈನಲ್ ರೇಟು. ಹಕ್ಕಿ ನೋಡ್ಕೊಳ್ಳಿ, ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ, ಆಮೇಲೆ ನೀವು ಡಿಸೈಡ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು. ಇವಲ್ಲಿ ಗೆಟ್ಲಿ ಸರ್ಕ್ಲಿ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಪಟ್ಟಗಳು ಒಂದ್ಸತಿ ಎದೆ ಎತ್ಕೊಂಡು ಹೊಡೆಯೋ ಸ್ಟಾರ್ಟ್ ಮಾಡಿದ್ರೆ ಹೆವಿ ರಾಕೆಟ್ ಬಾಜಿಗಳಿರುತ್ತೆ ಇವಲ್ಲಿ. ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ, ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ಏನು ಜಸ್ಟ್ ಪಟ್ಟ ತರಿಸ್ದೆ, ಸಿಂಗಲ್ ಟೈಲು ಚಡಿ ಬಲ ಬರುತ್ತೆ, ಚುಪ್ತಿರಿ ಉದ್ದಾತಿರಿ. ಈ ಪಟ್ಟನ ನೀವು ಏನಿಲ್ಲ ಅಂದ್ರೂ ಒಂದು 10-15 ದಿನದಲ್ಲಿ ಹಾರಿಸ್ಕೊಬೋದು. ಲಾಲ್ ಕಟ್ಟು ನೋಡ್ಬೋದು, ಲೈಟಾಗಿ ಚೆನ್ನಾಗಿ ಬಂದಿದೆ. ಫುಲ್ಲು ಗರಿಗಳಿದೆ. ಲೆಂತ್ ವೈಸು ನೋಡ್ಬೋದು, ಚಡಿ ಅಂದರೆ ಚಡಿ ಆಗಿರುತ್ತೆ. ಅಗ್ಲ ಎದೆ ಎಸ್ ಟೈಪ್ ಕುತ್ತಿಗೆಯಲ್ಲಿ ಇಟ್ಕೊಳತ್ತೆ. ಗುಂಡು ತಲೆ ಗಿಡ್ಡಿ ಚೊಂಚ್ಕು, ಸ್ವಲ್ಪ ಮೀಡಿಯಂ ಚೊಂಚಿರುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಫುಲ್ಲು ಬ್ಲೂ ಶೇಡಲ್ಲಿದೆ ಇವಾಗ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಕಪ್ಪು ಡಾರ್ಕು. ಅಗ್ಲ ಇದೆ, ಹರ್ಡ್ಕೊಂಡಿದೆ. ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿದೆ. ಕ್ರ್ಯಾಕ್ಸು ಒಡಕಲು ನೋಡ್ಬೋದು, ತುಂಬ ಕಣ್ಣಲ್ಲಿ ಸ್ಟಾರ್ಟ್ ಆಗಿದೆ. ಅದು ಇನ್ನೂ ವಯಸ್ಸಾಗ್ತಾರಂಗೇನೆ ತುಂಬ ಜಾಸ್ತಿ ಆಗುತ್ತೆ. ಕಣ್ಣು ನೋಡ್ಬೋದು, ಫುಲ್ ಅಗ್ಲ ಇಟ್ಕೊಂಡಿರುತ್ತೆ. ವೈಬ್ರೇಷನ್ ರೊಟೇಷನ್ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡ್ತಾಯಿರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡೂ ಈ ಪಟ್ಟಲ್ಲಿ ತುಂಬ ಜಾಸ್ತಿ ಇದೆ. ರಿಂಗ್ ನಂಬರ್ 2192 ಫ್ರೆಂಡ್ಸ್. ಅದು ಜೊತೆ ಪಟ್ಟ ಇದು, ಸಿಂಗಲ್ ಟಿಲ್ ನೋಡ್ಬೋದು. ಚಡಿ ಬಲ ಹೆಂಗೆ ಎತ್ತಿಟ್ಕೊಳತ್ತಂತ, ಫುಲ್ ಚಡಿಯಾಗಿ ಎತ್ತಿಟ್ಕೊಳತ್ತೆ. ಚುಪ್ತಿರಿ ಉದ್ದಾತಿರಿ. ಈ ಪಟ್ಟನ ನೀವು ಒಂದು 25-30 ದಿನದಲ್ಲಿ ಈ ಪಟ್ಟನ ಹಾರಿಸ್ಕೊಬೋದು. ರಿಂಗ್ ನಂಬರ್ನ ಪಟ್ಕೊಳ್ಳಿ, ನಿಮ್ಗೆ ಅವಾಗ ಕನ್ಫ್ಯೂಷನ್ ಇರಲ್ಲ. ಎರಡು ಸೈಡು ಫುಲ್ ತಿರಿ ಇದೆ. ಲೆಂತ್ ವೈಸ್ ನೋಡ್ಬೋದು, ಚೆನ್ನಾಗಿರುತ್ತೆ. ಅಗ್ಲ ಇದೆ, ಎಸ್ ಟೈಪ್ ಕುತ್ತಿಗೆಯಲ್ಲಿ ಇಟ್ಕೊಳತ್ತೆ. ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಹೆವಿ ಕ್ರ್ಯಾಕ್ಸು, ಹೆವಿ ಒಡಕಲು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಡಾರ್ಕ್ ಆಗಿರುತ್ತೆ. ಅಗ್ಲ ಇರುತ್ತೆ. ವೈಬ್ರೇಷನ್ ರೊಟೇಷನ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿದೆ. ಇದೇ ಪಟ್ಟಗಳನ್ನ ನೀವು ಜೊತೆ ಮಾಡಿ ಇಟ್ಕೊಂಡ್ರೆ ಒಂದು ಚಿಕ್ಕ ಜೊತೆ ಬಂದ ಜೊತೆ ನಿಮಗೆ ಲೈಫ್ ಲಾಂಗ್ ಶೋಕ್ ಮಾಡ್ಕೊಳಕ್ಕಾಗತ್ತೆ. ಕಣ್ಣು ನೋಡ್ಬೋದು, ಎರಡು ಪಟ್ಟದೂ ಅಗ್ಲ ಅಂದರೆ ಅಗ್ಲ ಕಣ್ಣಿರುತ್ತೆ. ಮಿಸ್ ಮಾಡ್ಕೊಂಬಿಡಿ, ಒಂದು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಲೈನಲ್ಲಿ ಜೊತೆ ಪಟ್ಟ ಕೊಡ್ತಾಯಿನಿ. ರಿಂಗ್ ನಂಬರ್ 2131 ನಮ್ಮ HMT ರೆಗ್ದಾರು ಲೈನು. ಏನು ಟಾಪ್ ಕ್ಲಾಸ್ ಜೊತೆ ಇದೆ. ಈ ಜೊತೆಯಲ್ಲಿ ತುಂಬ ಜನ ಪಟ್ಟ ಕೇಳಿದ್ದಾರೆ. ಆದರೆ ಈ ಸತಿ ಒಂದು ಪಟ್ಟ ಮಾಡಿಸಿದ್ದೀನಿ, ಸಿಂಗಲ್ ಪಟ್ಟ ಮಾಡಿಸಿದ್ದೀನಿ. ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟದು ಡೀಟೇಲ್ ತೋರಿಸ್ತೀನಿ. ಪಟ್ಟ ಕ್ವಾಲಿಟಿ ಮಾತ್ರ ಸಖತ್ ಎಕ್ಸ್ಟ್ರೀಮಾಗಿ ಬಂದಿದೆ. ಫುಲ್ಲು ಗಿಡ್ಡಿ ಚೊಂಚಲ್ ಬಂದಿದೆ ಫ್ರೆಂಡ್ಸ್. ಇವಾಗೇನು ಜಸ್ಟ್ ದೊಡ್ಡ ಜೊತೆ ತೋರಿಸಿದ್ದೀನಿ, ಆ ಜೊತೇಲಿ ಬಂದಿರೋ ಪಟ್ಟ ಕ್ವಾಲಿಟೀಸು, ಕಂಡೀಷನ್ ಇವೆಲ್ಲ ನೋಡ್ಬೋದು. ಫುಲ್ಲು ಗುಂಡು ತಲೆ, ಗಿಡ್ಡಿ ಚೊಂಚು, ಗಿಡ್ಡಿ ಕಾಲು ಬಂದಿದೆ. ನಮ್ಮದೇನು ಮೇನ್ HMT ಲೈನ್ ಜಾತಿ ಇದೆ, ಈ ಲೈನಲ್ಲಿ ಬಂದಿರೋ ಪಟ್ಟ ಇದು. ಅಪ್ಪ ಅಮ್ಮ ಡೀಟೇಲ್ ನೋಡ್ಕೊಳ್ಳಿ, ಪಟ್ಟದು ಡೀಟೇಲ್ ತೋರಿಸ್ತೀನಿ. ಗಂಡು ನಿಂತ್ಕೊಳ್ಳೋ ಶೇಪು ಸ್ಟೈಲು ಕ್ವಾಲಿಟೀಸು ನೋಡ್ಕೊಳ್ಳಿ, ಹೆಣ್ಣು ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಕ್ವಾಲಿಟೀಸ್ ನೋಡ್ಕೊಳ್ಳಿ. ನಮ್ಮದು ಮೇನ್ ಟಾಪ್ ಕ್ಲಾಸ್ ಜೊತೆ ಏನಿದೆ, ಬಂದ ಜೊತೆ, ಈ ಜೊತೆದು ಪಟ್ಟ ಮಾತ್ರ ಸೇಲ್ಗಿರೋದು, ದೊಡ್ಡ ಜೊತೆ ಸೇಲ್ಗಿಲ್ಲ. ಫ್ರೆಂಡ್ಸ್, ಇವಾಗೇನು ಜಸ್ಟ್ HMT ದೊಡ್ಡ ಜೊತೆ ತೋರಿಸ್ತೇವೆ. ಅದರಲ್ಲಿ ಹೆಣ್ಣಿದು ಬಾಲ ಶೇಪ್ ನೋಡ್ಕೊಳ್ಳಿ, ಯು ಶೇಪ್ ಬರುತ್ತೆ. ಡಬ್ಬೆನೂ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಚುಪ್ತಿರಿ ಉದ್ದಾತಿರಿ, ತಿರಿಗಳು ಒಡೆದಿಲ್ಲ. ಬ್ರೀಡಿಂಗ್ ಪರ್ಪಸ್ ಅಕ್ಕಿ ಇದು. ಲೆಂತು ಮೀಡಿಯಂ ಲೆಂತು, ಗಂಡು ಎಕರೆ ಉದ್ದ ಇರೋದಕ್ಕೆ ಹೆಣ್ಣು ಮೀಡಿಯಂ ಲೆಂತು. ಅಗ್ಲ ಇದೆ, ಚಿಡಿ ಶೇಪಲ್ಲಿ ಇರುತ್ತೆ. ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಅಗ್ಲ ಕಣ್ಣು ಬರುತ್ತೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ.
ಕ್ರ್ಯಾಕ್ಸು, ಒಡಕ್ಲು, ಕಣ್ಪೂರ್ತಿ ಕಾರ್ಬನ್ ಶೇಡು, ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿರೋದು ಇವೆಲ್ಲ ನೋಡ್ಕೊಳ್ಳಿ. ಹೆವಿ ಕ್ವಾಲಿಟಿಯಲ್ಲಿ HMT ರೆಗ್ದರಲ್ಲಿ ಹೆಣ್ಣಿದು. ಇಂಥ ಜೊತೆಗಳ್ದು ಪಟ್ಟಗಳು ಯಾರು ಕೊಡಲ್ಲ ಫ್ರೆಂಡ್ಸ್, ಅದನ್ನು ನೆನಪಿಕ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಒಳ್ಳೆ ಪಟ್ಟ ಕೊಡಬೇಕು, ಒಂದು ಒಳ್ಳೆ ಲೈನ್ ಕೊಡಬೇಕು ಅಂತ ನಾವು ಮಾಡ್ತಾಯಿರ್ತೀವಿ ವೀಡಿಯೋನ. ವೀಡಿಯೋ ಮಿಸ್ ಮಾಡ್ಕೊಬೇಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫ್ರೆಂಡ್ಸ್ ಈಗೇನು ದೊಡ್ಡ ಜೊತೆ ಗಂಟು ತೋರಿಸ್ದೆ, ಬಲ ಶೇಪ್ ನೋಡಿ, ಸಿಂಗಲ್ ಟೆಲ್ಲು, ಯು ಶೇಪ್ ಬಲ, ಚುಪ್ತಿರಿ ಉದಾತಿರಿ, ಲಾಂಗ್ ಟೈಮ್ ಹಾರಿರೋ ಗಂಡಿದು. ಈ ಬಂದ ಜೊತೆ ತುಂಬ ವರ್ಷದಿಂದ ಹಿಂಗೆ ಜೊತೆ ಮಾಡಿ ಇಟ್ಟಿದ್ದೀವಿ. ಪಟ್ಟಗಳು ಅಷ್ಟೇ ತುಂಬ ಜನಕ್ಕೆ ಕೊಡ್ತಾ ಇರ್ತೀವಿ. ಲೆಂತ್ ವೈಸು ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ, ಅಗ್ಲ ಇದೆ. ಗುಂಡು ತಲೆ ಮೀಡಿಯಂ ಸೈಸ್ ಚೋಂಚು, ತುಂಬ ಲಾಂಗ್ ಟೈಮ್ ಆಡಿರೋ ಗಂಡಿದು. ಅಗ್ಲ ಕಣ್ಣಿರುತ್ತೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಗಂಡು ಹೆಣ್ಣು ಹಿಂಗೆ ಮ್ಯಾಚ್ ಮಾಡಿದ್ದೀವಿ ಅಂತ. ಗಂಡು ಬಂದುಬಿಟ್ಟು ಶುದ್ಧ ಕಣ್ಣಲ್ಲಿ ಹೆವಿ ಫ್ಲೈಯರೈಸೇನು ಪ್ಲಸ್ ಜಾತಿ ಮಾಡ್ಕೊಳ್ಳೋ ಕಣ್ಣು ಹಿಂಗೆ ಮ್ಯಾಚ್ ಮಾಡಿರೋದು. ಹೆಣ್ಣು ಬಂದುಬಿಟ್ಟು ಟೋಟಲಾಗಿ ಒಂದು ಜಾತಿ ಮಾಡ್ಕೊಳ್ಳೋ ಕಣ್ಣು. ಈ ಬಂದ ಜೊತೆಗೆ ತುಂಬ ಕಡೆ ಪಟ್ಟಗಳು ಕೊಟ್ಟಿದ್ದೀವಿ, ತುಂಬ ಕಡೆ ಒಳ್ಳೆ ಲಾಂಗ್ ಟೈಮ್ ಪಟ್ಟಗಳು ಹಾರಿದೆ. ಫ್ರೆಂಡ್ಸ್ ಇವಾಗೇನು ಮೇನ್ ಬಂದ ಜೊತೆ ತೋರಿಸ್ತೆ, ಆ ಜೊತೆಲಿ ಬಂದಿರೋ ಪಟ್ಟ. ಇದರಲ್ಲಿ ಪಟ್ಟಗಳು ನಾನು 10 ಜನಕ್ಕೆ ಸೇಲ್ ಮಾಡಿದರೆ ಅದರಲ್ಲಿ 7 ಜನ ರೆಕ್ಕೆ ಹೊಡೆದು ಜಾತಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದಾರೆ. ಅವರು ನಮಗೆ ಫೋನ್ ಮಾಡಿ ಹೇಳಿದ್ದಾರೆ, ಮಿಕ್ಕಿದ 3 ಜನ ಯಾರು ಬಿಟ್ಟಿರ್ತಾರೆ ಅವ್ರ ಹತ್ರ ಪಟ್ಟಗಳು ಲಾಂಗ್ ಟೈಮ್ ಇದೆ. ಯಾರೇ ಈ ಪಟ್ಟನ ಟೂರ್ನಮೆಂಟ್ಗೆ ಆರಿಸಿರೋ ನಮ್ಮ ಕಡೆಯಿಂದ ಗಿಫ್ಟಾಗಿ ಸೇಮ್ ಲೈನಲ್ಲಿ ಒಂದು ಜಾತಿ ಮಾಡ್ಕೊಳ್ಳೋಕ್ಕೆ ಒಂದು ಪಟ್ಟನ ಗಿಫ್ಟಾಗಿ ಕೊಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 5,000 ರೂಪಾಯಿ ಕೊಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟ್. ಒಂದು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ HMT ರೆಗ್ದರಲ್ಲಿ ಟಾಪ್ ಕ್ಲಾಸಲ್ಲಿ ಬಂದ ಜೊತೆಗೆ ಬಂದಿರೋ ಪಟ್ಟ ಇದು. ಮಿಸ್ ಮಾಡ್ಕೊಬೇಡಿ, ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ನಾನು ನಿಮಗೆ ಮತ್ತೆ ಕೊಡೋಕ್ಕೂ ಆಗಲ್ಲ ಪಟ್ಟಗಳಲ್ಲಿ. ಏನು ಜಸ್ಟ್ HMT ರೆಗ್ದರ್ ಪಟ್ಟ ತೋರಿಸ್ತೆ, ಸಿಂಗಲ್ ಟೇಲು, ಚಡಿ ಅಂದರೆ ಚಡಿ ಬಲ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ಎರಡು ಸೈಡು ತಿರಿ ಫುಲ್ ಇದೆ. ಒಂದು 20 ದಿನ ಅಲ್ಲೆಲ್ಲ ಹರಿಸ್ಕೊಬೋದು ಈ ಪಟ್ಟನ ನೀವು. ಲೆಂತ್ ವೈಸು ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಂ ಸೈಸ್ ಚೋಂಚು. ಫ್ರೆಂಡ್ಸ್ ಇವಾಗೇನು ಜಸ್ಟ್ ಪಟ್ಟ ತೋರಿಸ್ತೆ, ಕಣ್ಣದ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಅಗ್ಲ ಕಣ್ಣು ಬರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಸಕ್ಕತ್ ಡಾರ್ಕ್ ಆಗಿರುತ್ತೆ. ಅದು ಪಕ್ಕದಲ್ಲೇ ಕಾರ್ಬನ್ ಶೇಡ್ ಇನ್ನೊಂದು ನೋಡ್ಬೋದು, ಹರಡ್ಕೊಂಡಿರುತ್ತೆ, ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿರುತ್ತೆ. ಕಣ್ಣು ನೋಡ್ಬೋದು ಫುಲ್ ಅಗ್ಲ ಇಟ್ಟಿರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡೂ ಈ ಪಟ್ಟ ಅಲ್ಲಿ ತುಂಬ ಜಾಸ್ತಿ ಇದೆ. ರಿಂಗ್ ನಂಬರ್ 2041. ಫ್ರೆಂಡ್ಸ್ ತುಂಬ ಜನಕ್ಕೆ ಹಕ್ಕಿ ಶೋಕಿ ಮಾಡಿದ್ಮೇಲೆ ಹಕ್ಕಿ ಕಾಯಿಲೆ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಈ ಮೆಡಿಸಿನ್ ಒಂದು ಇಟ್ಕೊಳ್ಳಿ ಮನೇಲಿ ಸಾಕು, ನೀವು ಎಂಥ ಕಾಯಿಲೆ ಬಂದ್ರೂ ಮನೇಲಿ ನೀವು ಇಮಿಡಿಯೇಟಾಗಿ ಹಕ್ಕಿನ ರೆಡಿ ಮಾಡ್ಕೊಬೋದು. 5-8 ದಿನದೊಳಗಡೆ ಹಕ್ಕಿಗಳು ರೆಡಿಯಾಗತ್ತೆ. ಕತ್ತು ಕಾಯಿಲೆ, ಕತ್ತು ಶೇಕಿಂಗ್ ಬಿಟ್ಟು ಮಿಕ್ಕಿದ ಎಂಥ ಕಾಯಿಲೆ ಇದ್ರೂ ಹಕ್ಕಿ ರೆಡಿಯಾಗತ್ತೆ. ಇದು ಆನ್ಲೈನಲ್ಲಿ ಸಿಗುತ್ತೆ ಫ್ರೆಂಡ್ಸ್.